ಅಮ್ಮ, ಸಮಾಧಾನ ಮಾಡ್ಕೋ. ಆಗ್ದಿದ್ರೂ ಯಾಕೆ ಕಷ್ಟಪಡ್ತೀಯ? ನೋಡು, ನೀನ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ ಹೇಳು, ನಾನ್ ಮಾಡ್ಕೊಡ್ತೀನಿ. ಅದೇ ನೋಡು ನಾನು ಮಾಡಿದ ತಪ್ಪು. ನೀನು ಚಿಕ್ಕವನಿದ್ದಾಗ ನಿನಗೆ ಅಡುಗೆನಾದರೂ ಹೇಳ್ಕೊಟ್ಟಿದ್ರೆ ಈಗ ನನ್ನ ಸೊಸೆಗಾದರೂ ಸಹಾಯ ಆಗ್ತಿತ್ತು. ಅಮ್ಮ, ನೀನ್ ನನ್ಗೆ ಹೇಳ್ಕೊಟ್ಟಿಲ್ಲ ಅಂದ್ರೂ ನನ್ಗೆ ಅಡುಗೆ ಬರುತ್ತೆ. ಏನ್ ಬೇಕು ಹೇಳು, ನಾನ್ ಮಾಡ್ಕೊಡ್ತೀನಿ. ಸರಸ್ವತಿಗೆ ಬೇಳೆ ಹೋಳಿಗೆ ಅಂದರೆ ತುಂಬ ಇಷ್ಟ ಕಣೋ. ಅಷ್ಟೇ ತಾನೇ, ಚಿಟ್ಕೆ ಹೊಡೆದ್ರಲ್ಲಿ ಮಾಡ್ಕೊಟ್ಬಿಡ್ತೀನಿ. ಅಮ್ಮ, ಬೇಳೆ ಬೇಯಿಸಿದ್ಮೇಲೆ ಕಾಯಿ ಹಾಕ್ಬೇಕಾ ಅಥವಾ ಕಾಯಿ ಹಾಕದ್ಮೇಲೆ ಬೇಳೆ ಬೇಯಿಸ್ಬೇಕಾ? ಅಯ್ಯೋ ದಡ್ಡ, ಕಾಯಿ ಹೋಳಿಗೆನೇ ಬೇರೆ, ಬೇಳೆ ಹೋಳಿಗೆನೇ ಬೇರೆ. ಬೇಳೆ ಹೋಳಿಗೆಗೆ ಕಾಯಿ ಹಾಕಿದ್ರೆ ಅದು ಕಾಯಿ ಬೇಳೆ ಹೋಳಿಗೆ ಆಗಿ ಬೇಗ ಕೆಟ್ಟು ಹೋಗುತ್ತೆ. ಬೇಳೆ ಹೋಳಿಗೆಗೆ ಕಡಲೆ ಬೇಳೆ ಬೇಯಿಸ್ಕೊಂಡು ಏಲಕ್ಕಿ ಬೆಲ್ಲ ಹಾಕಿ ರುಬ್ಬಿಟ್ಕೋಬೇಕು. ಆಮೇಲೆ ನಾನು ಹೇಳ್ತೀನಿ. ಗೋಧಿ ಹಿಟ್ಟಲ್ಲಿ ಕನಕ ಮಾಡ್ಕೊಂಡು ಹೂರ್ಣ ಇಟ್ಟು ಒತ್ತಬೇಕು. ಅಷ್ಟೇ ತಾನೇ? ನೋಡ್ತಾ ಇರು ಹೇಗ್ ಮಾಡ್ತೀನಿ ಅಂತ. ವೆಂಕಟನಾಥ, ಗಂಡಸರಿಗೆ ಏಕೆ ಗೌರಿ ದುಃಖ ಅಂದ್ಹಾಗೆ ಇವನ್ ಮಾಡ್ದ. ಅವಳು ತಿಂದ್ಲು. ಎಲ್ಲಿಟ್ಟೆ? ಸರಸ್ವತಿ, ನಿಂಗೆಷ್ಟೆಲ್ಲ ಹೇಳಿದ್ದೀನಿ ಆಯಾಸ ಮಾಡ್ಕೋಬೇಡ ಅಂತ. ಮುಖ ನೋಡು ಹೇಗ್ ಸುಟ್ಟು ಬದ್ನೇಕಾಯಿ ಥರ ಆಗಿದೆ. ನೀನ್ ಹೋಗು, ಅಡುಗೆ ಕೆಲ್ಸನಾ ನಾನು ನೋಡ್ಕೋತೀನಿ. ಓಹೋ, ಸುಟ್ರೆ ಬದನೆಕಾಯಿ ಹೇಗಿರುತ್ತೆ ಅಂತ ಗೊತ್ತೋ ನಿಮ್ಗೆ? ಹಾ, ಈಗಾಗಿದ್ದಿಲ್ಲ ನಿನ್ ಮುಖ ಕೆಂಪಗೆ, ಹಾಗಿರುತ್ತೆ. ಬದನೆಕಾಯಿ ಸುಟ್ರೆ ಕೆಂಪಗಾಗಲ್ಲ, ಕಪ್ಪಗೆ ಇಡ್ಲಿ ಥರ ಆಗುತ್ತೆ. ಆಗ್ಲಿ, ಇದ್ದಿಲ್ ತರನೇ ಆಗ್ಲಿ. ಏನಿವಾಗ? ಬದನೆಕಾಯಿ ಸುಟ್ರೆ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಅಡುಗೆ ಮಾಡ್ತೀರಾ ನೀವು? ಅಡುಗೆ ಬದ್ನೇಕಾಯಿ ನಾವು ಸುಡೋದು ಇಲ್ಲ, ತಿನ್ನೋದು ಇಲ್ಲ. ಏನೋ ಗಾದೆ ಹೇಳ್ತಾರಲ್ಲ ಅಂತ ಹೇಳ್ದೆ. ನೀನ್ ಹೋಗಿ ವಿಶ್ರಾಂತಿ ತಗೋ, ನಾನ್ ಅಡುಗೆ ಮಾಡ್ತೀನಿ. ಅಯ್ಯೋ, ಇದು ನನ್ನ ಕೆಲಸ, ನನಗೇನು ಆಯಾಸ ಇಲ್ಲ. ಅಡುಗೆ ಮನೆ ನಿಮ್ಗೆ ಬರಲ್ಲ, ನೀವು ಸುಮ್ಮನೆ ಹೋಗಿ. ನಿನಗೆ ಹೋಳಿಗೆ ಬೇಕೋ ಬೇಡವೋ? ಏನು ಹೋಳ್ಗೆನಾ? ನೋಡಿದ್ಯಾ, ಹೋಳಿಗೆ ಅಂದ ತಕ್ಷಣ ಮುಖ ಹೇಗೆ ಹೂರ್ಣ ತರ ಅರಳ್ಬಿಡ್ತು. ನನಗೆ ಹೋಳಿಗೆ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಪೀಠದ ಮಕ್ಕಳಿಗೆಲ್ಲ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಇವತ್ತು ಬೇಡ, ಸುಸ್ತಾಗಿದ್ದೀನಿ, ನಾಳೆ ಮಾಡ್ತೀನಿ. ನಿನಗಿಷ್ಟ ಅಂತನೂ ಗೊತ್ತು, ನೀನ್ ಸುಸ್ತಾಗಿದೀಯ ಅಂತನೂ ಗೊತ್ತು. ಅದಕ್ಕೆ ಇವತ್ತು ನಾನೇ ನನ್ನ ಕೈಯಾರೆ ಹೋಳಿಗೆ ಮಾಡಿ ನನ್ನ ಮುದ್ದಿನ ಮಡದಿಗೆ ತಿನ್ನಿಸ್ಬೇಕು ಅಂತ ತೀರ್ಮಾನ ಮಾಡಿ ಅಮ್ಮನಿಂದ ಹೋಳಿಗೆ ಹೇಗ್ ಮಾಡಬೇಕು ಅಂತ ತಿಳ್ಕೊಂಡೇ ಬಂದಿದ್ದೀನಿ. ಹೊರಡು. ಆಯ್ತಾಯ್ತು, ಹೂರ್ಣ ಮಾಡಕ್ ಹೋಗಿ ನೀರ್ಗೀರ್ ಹಾಕ್ಬಿಟ್ಟಿರಾ, ಆಮೇಲೆ ಹೋಳಿಗೆ ಹೋಗಿ ಪಾಯಸ ಆಗ್ಬಿಟ್ಟದು. ಗೊತ್ತು ಹೋಗಮ್ಮ, ಪಾಕ ಪ್ರವೀಣರೆಲ್ಲ ಪುರುಷ ಮಹಾಶಯರೇ, ಗೊತ್ತಾ? ಗೊತ್ತಾಯ್ತು ನಳ ಮಹಾರಾಜ್ರೆ. ಹಾಗ್ ಬಾ ದಾರಿಗೆ ದಮಯಂತಿ, ದಾರಿ ಬಿಡು. ಆಯ್ತಾಯ್ತು.